ಟು ಫಾರೆಸ್ಟ್ ಆ್ಯಂಡ್ ನೇಚರ್ ಟಿವಿ. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ. ವೆಲ್ಕಮ್ ಟು ಫಾರೆಸ್ಟ್ ಅಂಡ್ ನೇಚರ್ ಟಿವಿ. ನಾನು ನಿಮ್ಮ ನವೀನ್ ಮರಡಬಾಡಿ. ಹೈನುಗಾರಿಕೆ, ರೇಷ್ಮೆ ಮತ್ತು ತರಕಾರಿ ಬೆಳೆಯುವ ಅಗ್ರ ಜಿಲ್ಲೆಗಳ ಸಾಲಿನಲ್ಲಿ ನಿಲ್ಲುವ ಚಿನ್ನದ ನಾಡು ಕೋಲಾರ ಮತ್ತೊಮ್ಮೆ ಗಮನ ಸೆಳೆದಿದೆ. ತಾಲೂಕಿನ ಕಾಜಿಕಲ್ಲಹಳ್ಳಿ ಬಳಿಯ ಲಕ್ಷ್ಮೀಪುರ ಅರಣ್ಯ ವಲಯದಲ್ಲಿ ಸುಮಾರು 20 ಎಕರೆ ಪ್ರದೇಶದಲ್ಲಿ ಆನೆಗಳ ಆರೈಕೆ ಕೇಂದ್ರವನ್ನು ಆರಂಭಿಸಲಾಗಿದೆ. ಇದು ರಾಜ್ಯದಲ್ಲೇ ಮೊದಲ ಎಲಿಫೆಂಟ್ ಕೇರಿಂಗ್ ಸೆಂಟರ್ ಎಂಬ ಹಿರಿಮೆಗೆ ಪಾತ್ರವಾಗಿದೆ. ಕಾಡಿನಲ್ಲಿ ರಾಜಾರೋಷವಾಗಿ ತನಗಿಷ್ಟ ಬಂದಂತೆ ಬದುಕಬೇಕಾದ ಆನೆಗಳು ನಾನಾ ಕಾರಣಗಳಿಂದ ಅನಾರೋಗ್ಯಕ್ಕೆ ತುತ್ತಾಗಿ ಜೀವ ಉಳಿಸಿಕೊಳ್ಳಲು ಇಲ್ಲಿ ನಿತ್ಯ ಹೋರಾಟ ನಡೆಸುತ್ತಿವೆ. 3 ವೈದ್ಯರು, 5 ಮಾವುತರು ಸೇರಿದಂತೆ 9 ಮಂದಿ ಸಿಬ್ಬಂದಿ ಇವುಗಳ ಆರೈಕೆ ಕೆಲಸ ಮಾಡುತ್ತಿದ್ದಾರೆ. ದುರ್ಗಾ, ಅನೀಶಾ, ಗೌರಿ ಹಾಗೂ ಜಾನುಮಣಿ ಹೆಸರಿನ 4 ಹೆಣ್ಣಾನೆಗಳಿದ್ದು ಹೊಸದಾಗಿ ಮತ್ತೊಂದು ಆನೆ ಸೇರ್ಪಡೆಯಾಗಿದೆ. ಬೆಂಗಳೂರಿನಿಂದ ದುರ್ಗಾ, ನೆರೆಯ ತಮಿಳುನಾಡಿನ ತೂತುಕುಡಿಯಿಂದ ಅನೀಶಾ, ನಂಜನಗೂಡಿನಿಂದ ಗೌರಿ ಹಾಗೂ ಗೋವಾದಿಂದ ಜಾನುಮಣಿಯನ್ನು ಇಲ್ಲಿಗೆ ತಂದು ಆರೈಕೆ ಮಾಡಲಾಗುತ್ತಿದೆ. ಎಲ್ಲ ಆನೆಗಳಿಗೂ ಒಂದೊಂದು ರೀತಿಯ ಅನಾರೋಗ್ಯ ಸಮಸ್ಯೆಗಳಿವೆ. ಎಲಿಫೆಂಟ್ ಕೇರಿಂಗ್ ಸೆಂಟರ್ ಕುರಿತು ಕೋಲಾರದ ಉಪಾರಣ್ಯ ಸಂರಕ್ಷಣಾಧಿಕಾರಿ ಏಡುಕೊಂಡಲು ಅವರು HT ಕನ್ನಡ ಜೊತೆ ಮಾತನಾಡಿದ್ದು, ಸದ್ಯಕ್ಕೆ ಈ ಸೆಂಟರ್ನಲ್ಲಿ ವಿವಿಧ ಬಗೆಯ ಅನಾರೋಗ್ಯಗಳ ಸಮಸ್ಯೆಯಿಂದ ಬಳಲುತ್ತಿರುವುದು 5 ಆನೆಗಳಿದ್ದು ಅವುಗಳಿಗೆ ಪರಿಣಾಮಕಾರಿ ಚಿಕಿತ್ಸೆ ನೀಡುತ್ತಿದ್ದೇವೆ. ದೇಹದಲ್ಲಿ ಗಾಯ, ಸ್ಥೂಲಕಾಯ, ಆರ್ಥ್ರೈಟಿಸ್, ಬಾರ್ಡರ್ ಲೈನ್ ಹಾಗೂ ಮಧುಮೇಹ ಸೇರಿದಂತೆ ಬೇರೆ ಬೇರೆ ಕಾಯಿಲೆಗಳಿಂದ ಬಳಲುತ್ತಿದ್ದು ಪರಿಣಾಮಕಾರಿಯಾಗಿ ಚಿಕಿತ್ಸೆ ನೀಡುತ್ತೇವೆ ಎಂದು ಹೇಳಿದ್ದಾರೆ. ಕೆಲವೊಂದಕ್ಕೆ ಆಪರೇಷನ್ ಮಾಡಿ ಬ್ಯಾಂಡೇಜ್ ಹಾಕಿರುತ್ತೇವೆ. ಇದೊಂದು ರೀತಿಯ ಆಸ್ಪತ್ರೆ ಇದ್ದಂತೆ. ಇಂತಹ ಆನೆಗಳು ಸಾರ್ವಜನಿಕರ ವೀಕ್ಷಣೆಗೆ ಸೂಕ್ತವಲ್ಲ. ಇದೇ ಕಾರಣಕ್ಕೆ ನಾವು ಸಾರ್ವಜನಿಕರ ವೀಕ್ಷಣೆಗೆ ಅವಕಾಶ ನೀಡುವುದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಈಗ 5 ಆನೆಗಳಿದ್ದು ಇದನ್ನು ಗರಿಷ್ಠ 8ರಿಂದ 10ರಷ್ಟು ಗರಿಷ್ಠ ಹೆಚ್ಚಿಸುವ ಸಾಧ್ಯತೆ ಇದೆ. ಸದ್ಯದ ಮಟ್ಟಿಗೆ 6 ಆನೆಗಳಿಗೆ ಚಿಕಿತ್ಸೆ ನೀಡಲು ಅವಕಾಶ ಮತ್ತು ಸೌಲಭ್ಯಗಳು ಇಲ್ಲಿವೆ. ಪರಿಸ್ಥಿತಿ ನೋಡಿಕೊಂಡು ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ವಿಸ್ತರಿಸಲಾಗುತ್ತದೆ ಎಂದು ಹೇಳಿದ್ದಾರೆ. ವನ್ಯಜೀವಿ ರಕ್ಷಣೆ ಮತ್ತು ಪುನರ್ವಸತಿ ಕೇಂದ್ರವು ಆರ್ಥಿಕ ನೆರವು ನೀಡುತ್ತಿದೆ. ಆನೆಗಳಿಗೆ ಬೇಕಾದ ಆಹಾರ, ಚಿಕಿತ್ಸೆ, ಔಷಧಿ ಹಾಗೂ ಸಿಬ್ಬಂದಿ ವೇತನ ಎಲ್ಲವನ್ನು WRRCನವರೇ ನೋಡಿಕೊಳ್ಳುತ್ತಿದ್ದು ಒಟ್ಟಾರೆ ಅರಣ್ಯ ಇಲಾಖೆ ಅಡಿಯಲ್ಲೇ ಸೆಂಟರ್ ನಡೆಯುತ್ತೆ. ಕೋಲಾರದ ಲಕ್ಷ್ಮೀಪುರ ಅರಣ್ಯ ವಲಯದಲ್ಲಿರುವ ಎಲಿಫೆಂಟ್ ಕೇರ್ ಸೆಂಟರ್ ಹೈಬ್ರಿಡ್ ಆಗಿದೆ. 20 ಎಕರೆ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಆರೈಕೆ ಕೇಂದ್ರವಿದ್ದು ಸುತ್ತಲೂ ಫೆನ್ಸಿಂಗ್ ಮಾಡಿದ್ದೇವೆ. ಆನೆಗಳಿಗೆ ವಾಕಿಂಗ್ ಮಾಡಲು ಕನಿಷ್ಠ 5ರಿಂದ 8 ಕಿಲೋಮೀಟರ್ನಷ್ಟು ಜಾಗ ಬೇಕಾಗುತ್ತೆ. ಅದಕ್ಕಾಗಿ 50 ಎಕರೆಗೆ ವಿಸ್ತರಣೆ ಮಾಡುವ ಉದ್ದೇಶವಿದ್ದು ಆನೆಗಳಿಗೆ ಬೇಕಾದ ಹುಲ್ಲು, ಎಲೆ ಹಾಗೂ ಸೊಪ್ಪನ್ನು ಇಲ್ಲೇ ಬೆಳೆಸುವ ಯೋಜನೆಯೂ ಇದೆ ಎಂದು ಏಡುಕೊಂಡಲು ವಿವರಿಸಿದ್ದಾರೆ. ಪ್ರತಿ ಆನೆಗೆ ಬೆಳಗ್ಗೆ 25 kg ಹುಲ್ಲು, ರಾಗಿ ಮುದ್ದೆ, ಹಣ್ಣುಗಳು ಮತ್ತು ಪೋಷಕಾಂಶಗಳಿರುವ ಆಹಾರವನ್ನು ನೀಡಲಾಗುತ್ತಿದೆ. ಮಧ್ಯಾಹ್ನದ ಆಹಾರವಾಗಿ ಭತ್ತ, ಕೊಬ್ಬರಿ, ಕುಚುರೆ, ಅವಲಕ್ಕಿ, ಮುದ್ದೆ ನೀಡಲಾಗುತ್ತೆ. ದಿನವೊಂದಕ್ಕೆ ಒಟ್ಟು 150 kg ಹುಲ್ಲು, 20 kgಯಂತೆ ದಿನಕ್ಕೆ 2 ಬಾರಿ ಒಟ್ಟು 40 kg ಪೌಷ್ಟಿಕಾಂಶವುಳ್ಳ ರಾಗಿ ಮುದ್ದೆಯನ್ನು ನೀಡಿ ಬೇಗ ಚೇತರಿಸಿಕೊಳ್ಳುವಂತೆ ಮಾಡಲಾಗುತ್ತಿದೆ. ಇದಕ್ಕಾಗಿ ಪ್ರತಿ ಆನೆಗೆ ತಿಂಗಳಿಗೆ 1.5ರಿಂದ 2 ಲಕ್ಷ ರೂಪಾಯಿ ಖರ್ಚಾಗುತ್ತದೆಯಂತೆ. ಆದಷ್ಟು ಬೇಗ ಈ ಆನೆಗಳು ಚೇತರಿಸಿಕೊಂಡು ಮತ್ತೆ ಕಾಡು ಸೇರುವಂತವಾಗಬೇಕಿದೆ.